ಮಳೆಯಾಗ್ತಾ ಇದೆ. ಅಪಾಯದ ಮಟ್ಟ ಮೀರಿ ತುಂಗಾ, ಭದ್ರಾ, ಹೇಮಾವತಿ ನದಿಗಳು ಹರಿತಾ ಇವೆ. ಇವತ್ತು ಮತ್ತೆ ನಾಳೆ ಭಾರಿ ಮಳೆಯಾಗುವಂತ ನಿರೀಕ್ಷೆ ಇದೆ. ಪ್ರವಾಹದ ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಜಿಲ್ಲಾಡಳಿತ ಸಜ್ಜಾಗಿದೆ. ಮೆಸ್ಕಾಂ, ಪಿಡಬ್ಲ್ಯೂಡಿ, ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡ ಸಜ್ಜಾಗಿದ್ದಾರೆ. ಬಾಳೆಹೊನ್ನೂರು ಸುತ್ತಮುತ್ತ ಕಾಫಿ ಅಡಿಕೆ ತೋಟಗಳು ಜಲಾವೃತವಾಗಿವೆ. ಧಾರಾಕಾರ ಮಳೆಯಿಂದ ಜನಜೀವನ ಸಂಪೂರ್ಣವಾಗಿ ಆ ಭಾಗದಲ್ಲಿ ಅಸ್ತವ್ಯಸ್ತವಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ವೀರೇಶ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ. ಕಳೆದೆರಡು ದಿನಗಳಿಂದ ಮಲ್ನಾಡಲ್ಲಿ ಸುರಿತಿರುವ ಧಾರಾಕಾರ ಮಳೆಯಿಂದ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿರುವಂತದ್ದು. ಇನ್ನು ಜಿಲ್ಲೆಯಲ್ಲಿರುವಂತ ಹೇಮಾವತಿ, ತುಂಗಾ, ಭದ್ರಾ ನದಿಗಳು ಕೂಡ ಒಂದು ರೀತಿಯಲ್ಲಿ ಅಪಾಯ ಮಟ್ಟ ಮೀರಿ ಹರಿಯುತ್ತಿವೆ. ನಾವೀಗ ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರು ಭದ್ರಾ ಸೇತುವೆ ಬಳಿ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಭದ್ರೆಯ ಆರ್ಭಟ ಯಾವ ರೀತಿ ಮುಂದುವರೆದಿದೆ ಅನ್ನೋದನ್ನು ನೀವು ಕಣ್ಣಾರೆ ಕಾಣಬಹುದಾಗಿದೆ. ಅಂದರೆ ಆ ದೃಶ್ಯಗಳನ್ನ ನೀವು ನೋಡ್ಬೋದಾಗಿದೆ. ಅಂದರೆ ಏನು, ಕಳಸ ಕುದುರೆಮುಖ ಭಾಗದಲ್ಲಿ ಕಳೆದ ಎರಡು ದಿನಗಳಿಂದನೂ ಕೂಡ ನಿರಂತರವಾಗಿ ಮಳೆ ಆಗ್ತಿರುವಂಥದ್ದು. ಆ ಹಿನ್ನೆಲೆ ಭದ್ರಾ ನದಿ ಒಂದು ರೀತಿಯಲ್ಲಿ ಅಪಾಯ ಮಟ್ಟ ಮೀರಿ ಹರಿಯುತ್ತಿರುವಂಥ ದೃಶ್ಯಗಳನ್ನ ನೀವು ಕಾಣ್ಬೋದಾಗಿದೆ. ಅಂದರೆ ಏನು, ಕಳೆದ ಒಂದು 15 ದಿನಗಳ ಕಾಲ ಮಳೆರಾಯ ಕೊಂಚ ಬಿಡುವನ್ನು ನೀಡಿದ್ದ, ಈಗ ಮತ್ತೆ ಏನು ಕಳೆದ ಎರಡು ದಿನಗಳಿಂದನೂ ಕೂಡ ಒಂದು ರೀತಿಯಲ್ಲಿ ಮಳೆಯ ಆರ್ಭಟ ಜೋರಾಗಿದ್ದು ಮಲೆನಾಡಿಗರು ಒಂದು ರೀತಿಯಲ್ಲಿ ತತ್ತರಿಸಿ ಹೋಗಿದ್ದಾರೆ. ಅಂದರೆ ಕಳೆದ ಆಗಸ್ಟ್ ತಿಂಗಳಲ್ಲೂ ಕೂಡ ಸಾಕಷ್ಟು ಮಳೆಯಾಗಿತ್ತು. ಅದರಿಂದ ಸಾಕಷ್ಟು ಅನಾಹುತಗಳು ಕೂಡ ಜಿಲ್ಲೆಯಲ್ಲಿ ಸಂಭವಿಸಿದ್ವು. ನದಿಯ ಅಕ್ಕಪಕ್ಕದಲ್ಲಿರುವಂಥ ತೋಟಗಳು ಕೂಡ ಜಲಾವೃತ ಆಗಿದ್ದಾವೆ. ಇಲ್ಲಿ ನೋಡೋದಾದರೆ ಅಡಿಕೆ ತೋಟ, ಮತ್ತು ಆ ಕಡೆ ಭಾಗದಲ್ಲಿ ನೋಡೋದಾದರೆ ಕಾಫಿ ತೋಟ ಕೂಡ ಅಂದರೆ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಇದರಿಂದ ಕಾಫಿ ತೋಟದ, ಅಡಿಕೆ ತೋಟದ ಮಾಲೀಕರು ಒಂದು ರೀತಿಯಲ್ಲಿ ಬೆಚ್ಚಿ ಬಿದ್ದಿರುವಂಥದ್ದು. ಅಂದರೆ ನಿರಂತರವಾಗಿ ಮಲೆನಾಡಲ್ಲಿ ಸುರಿತಿರುವ ಮಳೆಯಿಂದ ಒಂದು ರೀತಿಯಲ್ಲಿ ಮಲೆನಾಡಿಗರು ಒಂದು ರೀತಿಯಲ್ಲಿ ಬೆಚ್ಚಿ ಬಿದ್ದಿರೋ ಅಂತ ಹೇಳ್ಬೋದು. ಜೊತೆಗೆ ಈ ಭಾಗದಲ್ಲಿ ನದಿ ಪಾತ್ರದ ಜನರನ್ನು ಕೂಡ ವಾಸವಾಗಿರುವಂಥದ್ದು, ಅವರು ಕೂಡ ಈಗಾಗಲೇ ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಜಿಲ್ಲಾಡಳಿತ ಕೂಡ ಸೂಚನೆ ಮಾಡಿರುವಂಥದ್ದು. ಅಂದರೆ ಈ ರೀತಿ ನದಿ ಪಾತ್ರದಲ್ಲಿ ಇರುವಂಥ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ನೀವು ಹೋಗಬೇಕು. ಯಾಕಂದರೆ ನದಿಯ ಆರ್ಭಟ ಜೋರಾಗಿರೋದ್ರಿಂದ ಏನು ಜನರು ನೀವು ಸುರಕ್ಷಿತವಾಗಿ ಸ್ಥಳಗಳಿಗೆ ತೆರಳಬೇಕಂತ ಜಿಲ್ಲಾಡಳಿತ ಸೂಚನೆ ಮಾಡಿದೆ. ಆ ಭಾಗದಲ್ಲಿ ನೋಡೋದಾದರೆ ಸಾಕಷ್ಟು ಮನೆಗಳನ್ನು ಕೂಡ ನೀವು ಕಾಣ್ಬೋದಾಗಿದೆ. ಅಂದರೆ ಆ ಭಾಗದಲ್ಲಿ ನೋಡೋದಾದರೆ ಜನರು ಕೂಡ ಆ ಭಾಗದಲ್ಲಿ ವಾಸವಾಗಿರ್ತಾರೆ. ಈ ರೀತಿ ಏನು ನದಿಯ ಅಕ್ಕಪಕ್ಕದಲ್ಲಿರುವಂಥ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಜಿಲ್ಲಾಡಳಿತ ಈಗಾಗಲೇ ಸೂಚನೆ ಮಾಡಿರುವಂಥದ್ದು. ಇನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ಅಧಿಕಾರಿಗಳು ಕೂಡ ಈಗ ಅಧಿಕಾರಿಗಳು ಅಲರ್ಟ್ ಆಗಿರುವಂಥದ್ದು. ಯಾವುದಾದ್ರು ಅನಾಹುತಗಳು ಸಂಭವಿಸಿದ್ರೆ ಇಮಿಡಿಯೇಟು ರಿಯಾಕ್ಷನ್ ಮಾಡೋಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ಏನು ಈಗಾಗಲೇ ಸ್ಥಳಗಳಲ್ಲಿ ಅಲರ್ಟ್ ಆಗಿರುವಂಥದ್ದು. ಒಂದು ರೀತಿಯಲ್ಲಿ ಮಳೆ ನಿರಂತರವಾಗಿ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಮಲೆನಾಡಿಗರು ಒಂದು ರೀತಿಯಲ್ಲಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದರೆ ಸಾಕಷ್ಟು ಕಳೆದ ವರ್ಷ ಕೂಡ ಅನಾಹುತಗಳು ಸೃಷ್ಟಿಯಾಗಿದ್ವು. ಈ ಕಳೆದ ಆಗಸ್ಟ್ ತಿಂಗಳಲ್ಲೂ ಕೂಡ ಅನಾಹುತಗಳಾಗಿತ್ತು. ಈಗ ಮತ್ತೆ ಮಳೆ ಬರ್ತಿರೋದ್ರಿಂದ ಒಂದು ರೀತಿಯಲ್ಲಿ ಮಲೆನಾಡಿಗರು ಬೆಚ್ಚಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಜೊತೆಗೆ ಏನು ಮಳೆ ನಿತ್ರೆ ಸಾಕಪ್ಪ ಅನ್ನೋ ಒಂದು ಪ್ರಾರ್ಥನೆ ಕೂಡ ದೇವರಲ್ಲಿ ಮಲೆನಾಡಿನ ಜನರು ಮಾಡ್ತಾರುವಂಥದ್ದು. ಕಳೆದ ಒಂದು 10 ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಮಟ್ಟಿಗೆ ಮಳೆ ಬಂದಿರುವಂಥ ಉದಾಹರಣೆ ಅಂತ ಹೇಳ್ತಿದ್ದಾರೆ ಮಲೆನಾಡಿನ ಜನರು. ಈಗ ಮಳೆ ನಿತ್ರೆ ಸಾಕಪ್ಪ ಅನ್ನೋ ಒಂದು ದೇವರಲ್ಲಿ ಪ್ರಾರ್ಥನೆ ಮಲೆನಾಡಿಗರು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಏನು ನದಿಗಳ ಆರ್ಭಟ ಕೂಡ ಜೋರಾಗಿ ಹರಿತಿರುವಂಥದ್ದು. ಇದರಿಂದ ಒಂದು ರೀತಿಯಲ್ಲಿ ಮಲೆನಾಡಿಗರು ಬೆಚ್ಚಿ ಬಿದ್ದಿದ್ದು, ಸದ್ಯ ಮಳೆ ನಿತ್ರೆ ಸಾಕಪ್ಪ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಿದೆ. ಕಿರಣ್ ಜೊತೆ ವೀರೇಶ್ ಹೊಸೂರು, ನ್ಯೂಸ್ 18 ಕನ್ನಡ, ಚಿಕ್ಕಮಗಳೂರು.